ಪೌರಾಣಿಕ ಕಥಾಭಾಗಗಳನ್ನು ನಮ್ಮ ಶೋಭಾಯಾತ್ರೆಯ ಮೂಲಕ ಯಶಸ್ವಿಯಾಗಿ ಪ್ರದರ್ಶಿಸುತ್ತಾ ಬಂದಿರುತ್ತೇವೆ. ಸ್ವರ್ಣ ಮಹೋತ್ಸವದ ಅಂಗವಾಗಿ ಸೇರಿಕೊಂಡು ದಾರಿಗಾಸುರನನ್ನು ಅರಸುತ್ತಾ ಹೊರಟರು. ದಾರಿಗಾಸುರನ ಇರುವಿಕೆಯನ್ನು ಪತ್ತೆ ಹಚ್ಚಿದ ಸಪ್ತದುರ್ಗೆಯರು ಉಪಾಯವನ್ನು ಮಾಡಿ ಅವನು ನದಿಯಲ್ಲಿ ಸ್ನಾನಕ್ಕೆಂದು ತೆರಳಿದ ಸಂದರ್ಭದಲ್ಲಿ ಭಗವತಿಯು ಭಗವತಿಯ ಕೈಯಲ್ಲಿ ಇಟ್ಟಳು. ಮನೆಗೆ ಬಂದ ದಾರಿಗಾಸುರನು ಕ್ರೋಧಗೊಂಡನು. ತನ್ನ ಪ್ರಾಣಶಕ್ತಿಯಾದ ಚಕ್ರವನ್ನು ಹುಡುಕಲು ಪ್ರಾರಂಭಿಸಿದನು. ಶಿವಭಕ್ತನಾಗಿದ್ದ ದಾರಿಗಾಸುರನು ಮೂರು ಲೋಕಗಳು ನಮ್ಮ ತಂದೆಯ ಈ ಕೈಲಾಸಕ್ಕೆ ಬಂದು ತೊಂದರೆ ಕೊಡಬೇಕು.
ನಿಮ್ಮ ಚಕ್ರ ಇರುವಂತಿದೆ. ಈ ಬಾಲಕರನ್ನು ಹಿಡಿದು ವಿಚಾರಿಸಿದಲ್ಲಿ ಸತ್ಯ ಗೊತ್ತಾಗಬಹುದು. ಬಾಲಕರೇ, ನಿಮ್ಮ ನಾಶ ಖಂಡಿತ. ನಮ್ಮ ದಾನವೇಂದ್ರರು ಬರುತ್ತಿದ್ದಾರೆ. ನನ್ನ ಎದುರು ಯಾವುದೇ ದೈವಾಂಶವನ್ನು ನಿಲ್ಲಲು ಬಿಡುವುದಿಲ್ಲ. ಏ ಬಾಲಕರೇ, ಎಲ್ಲಿ ನನ್ನ ಚಕ್ರ ಹೇಳಿ? ತಂದೆ ಪರಮೇಶ್ವರ ಕಾಪಾಡು, ನಮಗೆ ಈ ದುಷ್ಟ ಶಕ್ತಿಗಳಿಂದ ತೊಂದರೆಯಾಗುತ್ತಿದೆ. ಸುಂದರವಾದ ಈ ಸಾನ್ನಿಧ್ಯವನ್ನು ಅಪವಿತ್ರಗೊಳಿಸುತ್ತಿದ್ದಾರೆ. ತಂದೆ ಜಗದೀಶ್ವರ, ತಂದೆ ವಿಶ್ವನಾಥ. ಯಾರು ನಿನ್ನ ತಂದೆ? ಬರಲಿ ಬರಲಿ, ನೋಡೋಣ. ತಂದೆ ವಿಶ್ವನಾಥ ಪರಮೇಶ್ವರ. ಅನಾಚಾರ ಮಾಡಿದ್ವಿ, ಎಲ್ಲಿ ನನ್ನ
ಕನ್ನಡ ಕುಡಿಯಲು ಈಶ್ವರಾಂಶ ಸಂಭೂತನಾಗಿರುವ ದುರಿದನು ಕಾಯುತ್ತಿದ್ದಾನೆ. ನೀನು ಅವನೊಂದಿಗೆ ಹೋರಾಡು. ಹುಲಿಗನು ಸೋ